ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್, ವೇದ ಆರೋಗ್ಯ ಕೇಂದ್ರ ನಿಸರ್ಗಮನೆ ಸಿರಿಸಿ ಆಯುರ್ವೇದ ವೈದ್ಯ. ವೀಕ್ಷಕರೇ, ಗ್ರೀನ್ ಜ್ಯೂಸ್ ಥೆರಪಿಯಲ್ಲಿ ಯಾವ ಒಂದು ಸೊಪ್ಪನ್ನು ನೀವು ಬಳಸಬೇಕು ಅಂತ ಹಲವಾರು ಪ್ರಶ್ನೆ ಕೇಳಿದ್ದೀರಿ. ಅದರಲ್ಲಿ ಒಂದು ಬೆಸ್ಟ್ ಸೊಪ್ಪು ಯಾವುದು ಅಂತ ಹೇಳಿದರೆ ಅದು ಬಿಲ್ವಪತ್ರೆ ಎಲೆಗಳು. ಹೌದು, ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದದ್ದು, ಪೂಜನೀಯವಾದದ್ದು ಅಂತ ನಮಗೆಲ್ಲರಿಗೂ ಗೊತ್ತು. ಅದು ಆರೋಗ್ಯಕರವಾದದ್ದು ಹೌದು ಅಂತ ನಾನು ನಿಮಗೀಗ ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೇನೆ. ಸೊ ಅದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ಹೆಗ್ಡೆಸ್ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪ್ನ ಲಿಂಕ್ ಇದೆ, ಹಾಗೂ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಕೂಡ ಕೆಳಗಡೆಗಿದೆ. ಅದನ್ನು ಕ್ಲಿಕ್ ಮಾಡಿ ಹೆಲ್ತ್ ಟಿಪ್ಸನ್ನು ಪಡ್ಕೊಳ್ಳಿ. ಮತ್ತು ಅದರ ಜೊತೆಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎರಡು ನಂಬರ್ಗಳು, ಅದಕ್ಕೆ ನೀವು ಕರೆ ಮಾಡಿದಲ್ಲಿ ನಮ್ಮ ವೈದ್ಯರ ಬಳಗದ ಜೊತೆಗೆ ಆನ್ಲೈನ್ ಸಂದರ್ಶನವನ್ನು ಕೂಡ ಪಡ್ಕೋಬಹುದು. ಹೌದು, ಬಿಲ್ವಪತ್ರೆಯ ಜ್ಯೂಸ್, ಬಿಲ್ವಪತ್ರೆ ಎಲೆಗಳನ್ನು ನೀವು ತರಬೇಕು. ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಒಂದು ಮುಷ್ಟಿಯಷ್ಟು ಬಿಲ್ವಪತ್ರೆ ಎಲೆಗಳನ್ನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು, ಅಥವಾ ಜಜ್ಜಿ ಅದನ್ನು ಹಿಂಡಿ ಕೂಡ ರಸವನ್ನು ತೆಗಿಬೋದು. ಈ ಬಿಲ್ವಪತ್ರೆ ಜ್ಯೂಸನ್ನು ನೀವು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಬೇಕು. ಇದರಿಂದ ಏನೇನು ಉಪಯೋಗ ಅಂತ ಹೇಳಿದರೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಹಾಗಾಗಿ ಜ್ವರ, ಅತಿಸಾರ ಮುಂತಾದ ಸಮಸ್ಯೆಗಳಲ್ಲಿ ಇದು ಬಿಲ್ವಪತ್ರೆ ಜ್ಯೂಸ್ ಅತಿ ಉತ್ತಮವಾಗಿ ಕೆಲಸ ಮಾಡ್ತದೆ. ಅದರ ಜೊತೆಗೆ ಮೂತ್ರ ಸಂಬಂಧಿ ತೊಂದರೆಗಳಲ್ಲಿ ಮತ್ತು ನಿಶಕ್ತಿಯಲ್ಲಿ ಕೂಡ ಈ ಬಿಲ್ವಪತ್ರೆಯ ಜ್ಯೂಸ್ ಹೆಲ್ಪ್ ಮಾಡ್ತದೆ. ಸೊ ಗ್ರೀನ್ ಜ್ಯೂಸ್ ಥೆರಪಿಯಲ್ಲಿ ಪ್ರತಿದಿನ ನಾವು ಒಂದೊಂದು ಸೊಪ್ಪನ್ನು ಬಳಸಿ ಅಂತ ಹೇಳ್ತೇವೆ. ಅದರಲ್ಲಿ ವಾರಕ್ಕೆ 2 ಅಥವಾ 3 ದಿನ ಈ ಬಿಲ್ವಪತ್ರೆ ಎಲೆಗಳ ಜ್ಯೂಸನ್ನು ಕೂಡ ನೀವು ಮಾಡ್ಕೊಳ್ಳಿ, ಆರೋಗ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.